3 ತಿಂಗಳಿನಿಂದ ಇದ್ದಂತಹ ಕೆಮ್ಮನ್ನು ಕೇವಲ 3 ದಿನದಲ್ಲಿ ಹೇಗೆ ನಿವಾರಣೆ ಮಾಡಿಕೊಳ್ಳಬಹುದು ಎನ್ನುವುದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮಾಡಬೇಕಾಗಿರೋದಿಷ್ಟೇ, ಈ ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ. ಹಾಗೆ ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಕೆಮ್ಮು ಹೆಂಗೆ ಅಂದರೆ ಒಂದು ಸತಿ ಬಂದರೆ ಹೋಗೋದೇ ಇಲ್ಲ. ಎಷ್ಟು ಔಷಧಿ ಮೆಡಿಸಿನ್ ತಗೊಂಡ್ರೂ ಸಹ ಕೆಲವೊಂದು ಸತಿ ಹೊರ್ಟೋಗುತ್ತೆ ಬೇಗ, ಕೆಲವೊಂದು ಸತಿ ತಿಂಗಳಾದರೂ ಹೋಗೋಲ್ಲ, 2 ತಿಂಗಳಾದರೂ ಹೋಗೋಲ್ಲ, 3 ತಿಂಗಳಾದರೂ ಹೋಗೋಲ್ಲ. ಕೆಮ್ಮನ್ನಂತೂ ಕೆಮ್ಮಿ ಸಾಕಾಗ್ಬಿಡುತ್ತೆ. ಎದೆ, ಬೆನ್ನು, ಹೊಟ್ಟೆ ಎಲ್ಲ ನೋವು ಬರುತ್ತೆ. ಅದರಲ್ಲೂ ಚಿಕ್ಕ ಮಕ್ಕಳಿಗಾದ್ರಂತೂ ನೋಡೋಕ್ಕೆ ಆಗೋಲ್ಲ ಸಂಕಟ, ಅಷ್ಟೊಂದು ಹಿಂಸೆ ಅನಿಸುತ್ತೆ. ಯಾವ ಡಾಕ್ಟ್ರಿಗೆ ತೋರಿಸಿದ್ರು, ಎಷ್ಟು ಔಷಧಿ ಮಾತ್ರೆ ನುಂಗಿದ್ರೂ ಸಹ ಹೋಗೋದೇ ಇಲ್ಲ, ಎಷ್ಟು ಮನೆ ಮದ್ದು ಮಾಡಿದ್ರೂ ಸಹ ಹೋಗೋದಿಲ್ಲ. ಆದರೆ ನಾನು ಇವತ್ತಿಲ್ಲಿ ತಿಳಿಸ್ಕೊಡ್ತಾ ಇರೋಂತಹ ಮನೆ ಮದ್ದನ್ನು 3 ತಿಂಗಳಿನಿಂದ ಇದ್ದಂತಹ ಕೆಮ್ಮು ಕೂಡ ನಿವಾರಣೆ ಆಗುತ್ತೆ. ಅದು ಸಹ ನಿಮ್ಮ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದೇನು ಅಂತ ಕೇಳಿದ್ರೆ ಎಲ್ಲರೂ ನಿಮಗೆ ಆಶ್ಚರ್ಯ ಆಗುತ್ತೆ. ಇಷ್ಟು ಸಿಂಪಲ್ಲಾದ ವಿಷಯ ನಮಗೆ ಗೊತ್ತೇ ಇರಲಿಲ್ವಲ್ಲ ಅಂತ ಆಶ್ಚರ್ಯ ಪಡ್ತೀರಾ. ಬಟ್ ನೀವು ಒಂದು ಸತಿ ಅದನ್ನು ಯೂಸ್ ಮಾಡಬೇಕು. ಅದರ ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದೇನು ಅಂದರೆ ಬೆಳ್ಳುಳ್ಳಿ. ಈ ಬೆಳ್ಳುಳ್ಳಿ ಎಲ್ಲರ ಮನೆಯಲ್ಲೂ ಸುಲಭವಾಗಿ ಸಿಗುವಂತಹ ಒಂದು ವಸ್ತು ಆಗಿದೆ. ಇದರ ತುಂಬ ಆಯುರ್ವೇದಿಕ್ ಪ್ರಾಪರ್ಟೀಸ್ ಕೂಡ ತುಂಬಾ ರಿಚ್ ಆಗಿರುತ್ತೆ ಬೆಳ್ಳುಳ್ಳಿಯಲ್ಲಿ. ಹಾಗಾಗಿ ಇದನ್ನು ನೀವು ಬಳಸೋದಕ್ಕೂ ಕೂಡ ಏನು ಭಯಪಡಬೇಕಾಗಿಲ್ಲ. ಯಾಕಂದರೆ ಇದು ನಾವು ದಿನನಿತ್ಯ ಅಡುಗೆಯಲ್ಲಿ ಬಳಸ್ತಕ್ಕಂಥ ಒಂದು ವಸ್ತು ಆಗಿರೋದ್ರಿಂದ ಇದನ್ನು ತಿಂದರೆ ಏನಾಗುತ್ತಪ್ಪ ಆ ರೀತಿ ಭಯನೂ ಕೂಡ ಇರೋದಿಲ್ಲ. ಆರಾಮಾಗಿ ಚಿಕ್ಕ ಮಗು ಕೂಡ ತಿನ್ನಿಸ್ಬೋದು. ಚಿಕ್ಕ ಮಗುವಿಂದ ದೊಡ್ಡವರು ತನಕ ಆರಾಮಾಗಿ ಭಯ ಇಲ್ಲದೆ ತಿನ್ಬೋದು. ಇದನ್ನು ಯಾವ ಟೈಮಲ್ಲಿ ಹೇಗೆ ತಿನ್ನೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ರಾತ್ರಿ ಊಟ ಆದ ನಂತರ ನೀರೆಲ್ಲ ಕುಡ್ದು ಆಗಿರಬೇಕು. ನೀರೆಲ್ಲ ಕುಡಿದ ನಂತರ ಒಂದೇ ಒಂದು ಚಿಕ್ಕ ಎಸಳು ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದುಬಿಟ್ಟು ಚೆನ್ನಾಗಿ ಹಾಗೆ ಅಗೆದುಬಿಟ್ಟು ನುಂಗಿ. ಖಾರ ಆಗುತ್ತೆ, ನಮಗೆ ತಡೆಯೋಕ್ಕಾಗಲ್ಲ ಅಂದರೆ 1-2 ಟೇಬಲ್ ಸ್ಪೂನ್ ಅಷ್ಟು ಮಾತ್ರ ನೀರು ಹಾಕ್ಕೊಂಡು ಕುಡೀರಿ. ಲೋಟಗಟ್ಟಲೆ ನೀರನ್ನು ಕುಡಿಬೇಡಿ. ಯಾಕೆ ಅಂದರೆ ನಾವು ಹೆಚ್ಚು ನೀರನ್ನು ಕುಡಿದಾಗ ನಮ್ಮ ಗಂಟಲಲ್ಲಿ ಒಂದು ಬೆಳ್ಳುಳ್ಳಿಯ ಔಷಧೀಯ ಗುಣಗಳು ಇರೋದಿಲ್ಲ, ಎಲ್ಲ ನೀರಿನ ಜೊತೆಯಲ್ಲಿ ಹೊರಟೋಗ್ಬಿಡುತ್ತೆ. ಔಷಧೀಯ ಗುಣಗಳು ಇದ್ದಾಗ ಮಾತ್ರ ಕೆಮ್ಮು ನಿವಾರಣೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಆದಷ್ಟು ಬೆಳ್ಳುಳ್ಳಿಯನ್ನು ತಿಂದ ನಂತರ ನೀರನ್ನು ಕುಡಿಯೋದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಇದೇ ರೀತಿ 3 ರಾತ್ರಿ ಕಂಟಿನ್ಯೂಸ್ ಆಗಿ, ಒಂದು ದಿನವೂ ಗ್ಯಾಪ್ ಕೊಡಬಾರ್ದು. 3 ಡೇಸ್ ಕಂಟಿನ್ಯೂಸ್ ಆಗಿ ನೀವು ಇದೇ ರೀತಿ ಮಾಡಿದ್ರೆ ಕೆಮ್ಮು ಖಂಡಿತವಾಗಿ ನಿವಾರಣೆ ಆಗುತ್ತೆ. ಅದು 3 ತಿಂಗಳು 4 ತಿಂಗಳಿಂದ ಡ್ರೈ ಕಾಫ್ ಆಗಲಿ, ಕಫಯುಕ್ತ ಕೆಮ್ಮು ಆಗಲಿ ಎಲ್ಲವೂ ನಿವಾರಣೆ ಆಗುತ್ತೆ. ನಾನು ಇದನ್ನು ಟ್ರೈ ಮಾಡಿದ್ದೀನಿ ಸ್ವತಃ, ಆದ್ದರಿಂದ ಇವತ್ತಿನ ವಿಡಿಯೋನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಥ್ಯಾಂಕ್ಸ್ ಫಾರ್ ವಾಚಿಂಗ್.